ನಾನು ಈ ವಿಡಿಯೋದಲ್ಲಿ ಹೇಳಿದಾಗೆ ಸಾಧಾರಣ ಒಂದು 2 ಗಂಟೆ ಆಗಿರ್ಬೋದು. ಒಂಥರ ಕೂ ಅಂತ ಸೌಂಡ್ ಆಯಿತು. ಯಾರ ಮಗು ಕೂಗ್ತಾ ಇದೆ ಅಂತ ಸರಿ ಕಿವಿದು ಮಾಡುವಾಗ ದೊಡ್ಡ ಫೈರ್ ಎಲ್ಲ ಸ್ಟಾರ್ಟ್ ಆಯ್ತಾಯ್ತಾ. हाँ कैसे इन्फॉर्म करे उधर बंद है उधर बंद है हुआ है लेकिन बीच घाटी में हुआ है लेकिन उन्होंने ओपन किया था हुआ है टेंपल हुआ है ಹಾಗೆಯೇ ಹೊಗೆ ಸಹ ಬಂತು ಮತ್ತು ಕರಟಿದು ಒಂಥರ ವಾಸನೆ ಬಂತಾಯ್ತಾ. ನಾವು ಎಂತ ಮಾಡೋದಂತ ಗೊತ್ತಾಗಲಿಲ್ಲ, ಹೆದರಿ ಉಂಟಲ್ವ. ಫಸ್ಟಿಗೆ ಮಗುವನ್ನು ಹಿಡ್ಕೊಂಡು ಬಾಗಿಲ ಹತ್ರ ಓಡಿದ್ರು. ಮತ್ತು ನಾವೆಲ್ಲ ಮೊಬೈಲ್ ಮತ್ತು ಇದು ಮೇಯ್ನ್ ಬ್ಯಾಗ್ ಉಂಟಲ್ಲ ಅದನ್ನು ಹೆಗಲಲ್ಲಿ ಹಾಕಿ ಆಚೆ ಈಚೆ ಓಡಿದ್ದೆವು. ಆದರೆ ಆಚೆ ಈಚೆ ಬಾಗಿಲು ಬಂದಿತ್ತು. ಮತ್ತು ಬಾಗಿಲು ನಾವು ನಾಕ್ ಮಾಡಿದೆವು. ಮತ್ತು ಯಾರೋ ಅದನ್ನು ಚಿಲ್ಕ ತೆಗೆದ್ರು. ಮತ್ತು ಅರ್ಧ ಆಚೆ ಬೋಗಿಯಲ್ಲಿ ಹೋದರು, ಅರ್ಧ ನಾವು ಈಚೆ ಸೈಡ್ ಬೋಗಿಯಲ್ಲಿ ಹೋದೆವು. ನಾವು ನಮಗೆ ಗೊತ್ತಿಲ್ಲ. ಆ ಹೊತ್ತಲ್ಲಿ ಇಲ್ಲಿ ಎಮರ್ಜೆನ್ಸಿ ವಿಂಡೋ ಒಬ್ಬರು ಸ್ಟಾಫ್ ಬಂದರು, ಅದನ್ನು ಓಪನ್ ಮಾಡಿದ್ರಂತೆ. ಅನೌನ್ಸ್ ಮಾಡಿದ್ದು ಏನಂತ ಹೇಳಿದರೆ ನೆಕ್ಸ್ಟ್ ಸ್ಟೇಷನಲ್ಲಿ ನಿಲ್ತದೆ, ಇಳೀರಿ ಅಂತ ಬಂತಾಯ್ತಾ. ಎಷ್ಟು ಮಾಡಿದ್ರೆ ಇದು ನಿಲ್ತಾ ಇಲ್ಲ, ಎಲ್ಲೋ ಒಂದು ಕಡೆ ನಿಂತಿತ್ತಾಯ್ತಾ. ಅಲ್ಲಿ ಹೊರಗೆ ನೋಡ್ತೇವೆ, ಆಚೀಚೆ ಹೋಗಲಿಕ್ಕೆ ಜಾಗ ಸಹ ಇಲ್ಲ. ಸಪೂರ ರೋಡಲ್ಲಿ ಎಂತ ಅಲ್ಲಿ ಇಳ್ದಿದ್ರೆ ಅವಸ್ಥೆ ಇತ್ತು. ಮತ್ತೆ ನಾವು ಅಂದ್ಕೊಂಡೆವು ನಾವು ಮೊದಲು ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ. ಇದು ಎಲ್ಲರೂ ಒಮ್ಮೆಗೆ ಬಂದು ಅವರವರ ಜಾಗದಲ್ಲಿ ಕೂತ ಮೇಲೆ ಮಾಡಿದ್ದು ವಿಡಿಯೋ ಇದು. ಆ ಹೊಗೆ ಬಂದ ಕೂಡಲೇ ಎಂತೆಲ್ಲ ಮನಸ್ಸಲ್ಲಿ ಬಂತು ಗೊತ್ತಾ. ಅದು ಯೂಟ್ಯೂಬಲ್ಲೆಲ್ಲ ನೋಡೋದಲ್ವ, ವಿಮಾನ ಟ್ರೈನ್ ಎಲ್ಲ ಒಮ್ಮೆಗೆ ಹೊರದು ಬೊಗ್ಗಾಗ್ತದಂತ ಈ ಥರ ಎಲ್ಲ ಆಲೋಚನೆ ಬಂದು ದೇವರೇ ಹೆದ್ರಿ ಏನಾಗಲಿಲ್ಲ ದೇವರ ದಯದಿಂದ. ಹಾಗೆ ಆ ರೈಲ್ವೆ ಸ್ಟೇಷನ್ನ ರೈಲ್ವೆ ಇವರು ಸ್ಟಾಫ್ ಎಲ್ಲ ಬಂದರು. ಇಷ್ಟು ಆ ಮಧ್ಯರಾತ್ರಿಯಲ್ಲಿ ಇಷ್ಟು ನಮ್ಮನ್ನು ಕೇರ್ ತಗೊಂಡದ್ದು ನೋಡಿದರೆ ಉಂಟಲ್ವ. ಅಲ್ಲಿ ಸೈಡ್ ಮಲಗಿದ ಆ ಹುಡುಗಿಗೆ ಸಮೇತ ಬೇರೆ ಕಡೆ ಅಡ್ಜಸ್ಟ್ ಮಾಡಿಕೊಟ್ಟು ಜಾಗವನ್ನು. ನಿಜವಾಗಿಯೂ ಗ್ರೇಟ್ ಆಯಿತಾ. सीट है नेक्स्ट ये वन आप यहाँ पर आ जाएगा ना आप यहाँ चलिए उनका चलिए ಒಬ್ಬರು ಮೊದಲು ಹೇಳಿದರು ನಾವು ಅದು ಯಾರ ಇದು ಎಂತ ಮೊಬೈಲ್ ಚಾರ್ಜ್ ಇಟ್ಟದ್ದು ಅದು ಏನಾದರೂ ಬರ್ನ್ ಆಗಿರ್ಬೋದು ಅಂತ, ಅಂದರೆ ಸುಟ್ಟಿರ್ಬೋದು ಅಂತ ಹೇಳಿ. ಆದರೆ ಮತ್ತೆ ನೋಡುವಾಗ ಗೊತ್ತಾಯಿತು ಇಲ್ಲಿ ಉಂಟಲ್ಲ ಒಂದು ಸರ್ಕಿಟ್ ಬೋರ್ಡ್ ಮೇಲೆ ಸಿಕ್ಕಿಕೊಂಡು ಅದು ಕರಟಿ ಹೋದದಂತೆ, ಅದರ ಸ್ಮೆಲ್ ಅಂತೆ ಅವಸ್ಥೆ. ಇದು ನಿಜವಾಗಿ ಯಾವ ಸ್ಟೇಷನ್ ಅಂತ ಗೊತ್ತಿಲ್ಲ ನನಗೆ. ಮತ್ತೆ ಗೊತ್ತಾಯಿತು ಅಲ್ಲಿ 11 ಗಂಟೆಯಿಂದ 5 ಗಂಟೆ ತನಕ ಮೊಬೈಲ್ ಚಾರ್ಜ್ ಮಾಡಿ ಇಡಲಿಕ್ಕಿಲ್ಲ, ಸ್ವಿಚ್ ಆಫ್ ಮಾಡಿರ್ತಾರಂತ ಹೇಳಿ. ಇದರಲ್ಲಿ ಬರೆದಿದೆ ನೋಡಿದ್ದು, ನಾನು ಅದನ್ನು ಫೋಟೋ ತೆಗೆದಿದ್ದೇನೆ. ಮತ್ತು ನಾವು ಇನ್ನೊಂದು ದೊಡ್ಡ ಸ್ಟೇಷನ್ ತಲುಪಬೇಕಾದ್ರೆ ಅವರು ಅದಕ್ಕೆ ಅದು ರಟ್ಟಿದು ಇದೆಲ್ಲ ಹಾಕಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದರು. ಅಲ್ಲಿ ಮಾತ್ರ ಸ್ವಲ್ಪ ಹೊತ್ತೋಯಿತು. ತುಂಬ ಚೆಂದ ಮಾಡೋದಕ್ಕೆ, ಅಂದರೆ ಇದು ಹೊರಗಿನ ಗಾಳಿ ಒಳಗೆ ಬರೋದಾಗೆ, ಇಲ್ಲದ್ರೆ ಮಳೆ ಬಂದಿದ್ದರೆ ಅವಸ್ಥೆ ಇತ್ತು ನಿಜವಾಗಿಯೂ. ಎಲ್ಲ ನೀರು ಹೊಳಗೆ ಬರ್ತಿತ್ತಾ ಏನೋ, ಎಲ್ಲ ಕರೆಕ್ಟ್ ಆಗಿ ಅವರು ಸೆಟ್ ಮಾಡಿ ಕೊಟ್ಟರು. ಆ ತೆಗೆದ ಗಾಜನ್ನು ಅವರು ಅದೇ ಫಿಕ್ಸ್ ಮಾಡಲಿಕ್ಕೆ ಹೋದರೆ ಮಾತ್ರ ತುಂಬ ಹೊತ್ತು ತಾಗ್ತಿತ್ತು. ಆದ್ದರಿಂದ ಅವರು ಟೆಂಪರರಿಯಾಗಿ ಹೀಗೆ ಮಾಡಿಕೊಟ್ಟಿದ್ದರು.
ಇಲ್ಲ ಸರ್, ಯಾರು ಇದ್ದಾರೆ ಅಲ್ಲ ಸ್ಮೋಕ್ ಲಗೇಜ್ ಎಲ್ಲ ಇದೆ. ಅಲಾರಾಮ್ ಮುಡಿತಾ ಇತ್ತು, ಅಲಾರಾಮ್ ಮುಡಿತಾ ಇರೋದು ಸರ್. ಅಲಾರಾಮ್ ಮುಡಿದಿತ್ತು, ಸ್ಮೋಕನ್ನು ನಾವು ಪೇಂಟ್ ಆಗಿಲ್ಲ. ಏನಾಗಿದೆ, ರ್ಯಾಟ್ ಹೊರಗಡೆ ಹೋಗಿದೆ ಪವರ್ ಬಂದು. ಅದು ಮಿಸ್ಸಾಗಿ ಯಾರು ಪ್ಯಾಸೆಂಜರ್ ಇಲ್ಲ ಅಲ್ವಾ? ಇಲ್ಲ, ಶಿಫ್ಟ್ ಮಾಡಿದ್ದೀನಿ ಸರ್, ಮೇಡಮ್ ಸ್ವಲ್ಪ ಗಂಟೆ ಏನು ತೊಂದರೆ ಇಲ್ಲ. ಈಗ ಒಳಗಡೆಲ್ಲ ಆಗಿದ್ದಲ್ಲ ಬಿಡಿ, ಏನು ಬೇಡ, ಏನು ಬೇಡ ಸಾಕು. ಅದು ಬರಲ್ಲ ಬಿಡಿ, ಅದು ಲಾಕ್ ಆಗೋಗಿದೆ ಬಿಲ್ಡಿಂಗ್ ಥರ. ಲಾಕ್ ಆಗಿದೆಯಲ್ಲ? ಹಾಂ ಹೇಳ್ಬಿಡಿ, ಸದ್ಯಕ್ಕೆ ಸಾಕು ಹೋಗಿದೆ. ಸಾಕು ಬಂದೆ. ಹಾಂ ಫೋಟೋ ತಗೊಳ್ಳಿ. ಹೊರಗಡೆ ಬೋರ್ಡ್ ಇದೆ ಬಿಡಿ, ತೆಗಿಯೋಕ್ಕಾಗಲ್ಲ ನಿಮಗೆ. ಹೊರಗಡೆ ತಗೊಂಡು ಹೊರಗಡೆ ಹಾಕಿದ್ದೀವಿ. ಬ್ಯಾಂಗ್ಳೂರು ತಲುಪುವಾಗ ನಾವು ತುಂಬ ಲೇಟ್ ಆಗ್ತದೆ ಅಂತ ಅಂದ್ಕೊಂಡಿದ್ದೆವು. ಆದರೆ ಇಲ್ಲ, ಒಂದು 20-25 ನಿಮಿಷ ಲೇಟ್ ಆಯಿತು ಅಷ್ಟೇ. जग्गा जन फस्ट पळोवचें आसलें खंयची बजाज क्यूट आसा. अंबेडकर बुक अंबेडकर ಎಷ್ಟಿಗೆ ಯಾವೆ ಓ ಮುದ್ದು ನೀ ನನ್ನ ಸ್ವತ್ತು. ನೀ ನನ್ನ ಸ್ವತ್ತು, ನಿನ್ನ ಪ್ರೀತಿ ಸಂಪತ್ತು. ಬ್ಯಾಕ್ ಸೈಡ್ ರೈಲ್ವೆ ಸ್ಟೇಷನ್. ಬೈಯಪ್ಪನಹಳ್ಳಿ. आज तर जे इन्स्पेक्शन
है